ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾವುದಕ್ಕೆ ಅಂತ ಹೇಳಿದರೆ, ಒಣ ಕೆಮ್ಮಿಗೆ. ಸಾಮಾನ್ಯವಾಗಿ ಡ್ರೈ ಕಾಫ್ ಯಾವ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರೆ, ಒಂದು ಹೀಟ್ ಆದಾಗ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ನಿಮ್ಮ ಬಾಡಿನಲ್ಲಿ ನಂಜಿನಂಶ ಜಾಸ್ತಿ ಆದಾಗ ನಿಮಗೆ ಈ ಡ್ರೈ ಕಾಫ್ ಸ್ಟಾರ್ಟ್ ಆಗುತ್ತೆ. ಒಣ ಕೆಮ್ಮು ಸ್ಟಾರ್ಟ್ ಆದರೆ ಅಂತೂ ಅದರದ್ದು ತೀವ್ರತೆ ಯಾವ ಮಟ್ಟಕ್ಕಿರತ್ತೆ ಅಂತ ಹೇಳಿದ್ರೆ, ಯಾರ ಹತ್ರ ಮಾತಾಡೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ. ಕೆಮ್ಮಿ ಹೊಟ್ಟೆ ನೋವು ಸ್ಟಾರ್ಟ್ ಆಗಿರುತ್ತೆ, ಗಂಟ್ಲೆಲ್ಲ ನೋವು ಸ್ಟಾರ್ಟ್ ಆಗಿರುತ್ತೆ. ಸೊ ಅಂಥ ಟೈಮ್ನಲ್ಲಿ ಅಷ್ಟು ಸಿವಿಯರ್ ಆಗಿರುವಂತಹ ಒಣ ಕೆಮ್ಮನ್ನು ನೀವು ಆರಾಮಾಗಿ ಮನೆಯಲ್ಲೇ ಕಡಿಮೆ ಮಾಡ್ಕೊಳ್ಬೋದು. ಒಂದ್ಸತಿ ನನಗೂ ಅಷ್ಟೇ ತುಂಬಾನೇ ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಎಷ್ಟು ಡಾಕ್ಟರ್ ಮೆಡಿಸಿನ್ ತಿಂದಿದ್ದೀನಿ ಅಂದರೆ 20 days ಖಂಡಿತವಾಗ್ಲೂ ನಾನು ತಿಂದಿದ್ದೀನಿ ಡಾಕ್ಟರ್ದು ಮೆಡಿಸಿನ್ನ. ಟ್ಯಾಬ್ಲೆಟ್, ಸಿರಪ್ ಏನೇನೆಲ್ಲ ಕೊಟ್ಟಿದ್ರು ಎಲ್ಲ ತಿಂದಿದ್ದೀನಿ. ಅಂದರೂ ಸಹ 1% ಸಹ ಕಡಿಮೆ ಆಗಿರಲಿಲ್ಲ. ಸೊ ಆ ಟೈಮ್ನಲ್ಲಿ ಏನು ಮಾಡೋದು ಅಂತ ಹೇಳಿ ನಮ್ಮಮ್ಮ, ನಾನು ಇವಾಗ ಹೇಳ್ತೀನಲ್ಲ, ಆ ರೆಮಿಡಿಯನ್ನು ಮಾಡಿದ್ರು. ಅದನ್ನು ಮಾಡಿರೋ ಒಂದೇ ಒಂದು ದಿನಕ್ಕೆ ನನಗೆ ಒಣ ಕೆಮ್ಮು ಕಂಟ್ರೋಲಿಗೆ ಬಂತು. ಆ್ಯಂಡ್ 2 to 3 days ಒಣ ಕೆಮ್ಮು ಕಂಪ್ಲೀಟಾಗಿ ಕಡಿಮೆ ಆಗೋಗ್ಬಿಡ್ತು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಈ ಥರದೊಂದು ಒಳ್ಳೆಯ ರೆಮಿಡಿಯನ್ನು ಇವತ್ತು ತೋರಿಸ್ಬೇಕು ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಇವಾಗ ಉಷ್ಣದಿಂದ ಸ್ಟಾರ್ಟ್ ಆಗಿರುವಂಥ ಒಣ ಕೆಮ್ಮಿಗೆ ಯಾವ ಥರ ನೀವು ಮನೆಯಲ್ಲೇ ರೆಮಿಡಿಯನ್ನು ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕನ್ನು ಐಕಾರ್ಡಲ್ಲಿ ಹಾಕಿರ್ತೀರಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ನಾನು ಇವತ್ತು ತೋರಿಸ್ತಾ ಇರೋದು ನಂಜಿನಿಂದ ಸ್ಟಾರ್ಟ್ ಆಗುವಂಥ ಒಣ ಕೆಮ್ಮಿಗೆ. ನಂಜಿನಿಂದ ಸ್ಟಾರ್ಟ್ ಆಗುವುದು ಯಾಕೆ ಅಂತ ಹೇಳಿದ್ರೆ, ನಮ್ಮ ಬಾಡಿನಲ್ಲಿ ನಂಜಿನಂಶ ಜಾಸ್ತಿ ಆದಾಗ ನಮಗೆ ನಂಜಿನಿಂದ ಒಣ ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ಇವತ್ತಿನ ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇನ್ನೂ ತುಂಬ ವಿಡಿಯೋಸ್ಗಳನ್ನ ತೋರಿಸ್ತೀನಿ. ನಿಮಗೆ ಯಾವುದಕ್ಕೆ ರೆಮಿಡೀಸ್ಗಳು ಬೇಕು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೇನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಆದಷ್ಟು ರೆಮಿಡೀಸ್ಗಳು ಎಲ್ರಿಗೂ ಶೇರ್ ಆಗೋದು ತುಂಬಾ ಇಂಪಾರ್ಟೆಂಟ್. ಆದಷ್ಟು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ನಂಜಿನಿಂದ ಸ್ಟಾರ್ಟ್ ಆಗುವಂತಹ ಯಾವುದೇ ರೀತಿಯ ಕಾಯಿಲೆಗಳಿಗೆ ಈ ಕಹಿ ಜೀರಿಗೆ ಅಂತ ಏನು ಹೇಳ್ತಾರೆ, ಕಹಿ ಜೀರಿಗೆ ಅಂತ ಹೇಳ್ತಾರೆ. ಇಲ್ಲ ಅಂತ ಹೇಳಿದರೆ ಕಾಡು ಜೀರಿಗೆ ಅಂತ ಹೇಳ್ತಾರೆ, ಖಾಲಿ ಜೀರಾ ಅಂತ ಹೇಳ್ತಾರೆ. ಸೊ ಇದು ಒಂದು ಒಳ್ಳೆಯ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಬೋದು ಈ ಕಹಿ ಜೀರಿಗೆಯನ್ನು ಯೂಸ್ ಮಾಡಿಕೊಂಡು. ನಂಜಿನಿಂದ ಸ್ಟಾರ್ಟ್ ಆಗುವಂತಹ ಯಾವುದೇ ರೀತಿಯ ಸಮಸ್ಯೆಗಾದರೂ ಇದೊಂದು ರಾಮಬಾಣ ಅಂತಲೇ ಹೇಳ್ಬೋದು. ಅದೇ ಥರ ಇವತ್ತು ನಾನು ಹೇಳ್ಕೊಡ್ತಿರುವಂತಹ ಡ್ರೈ ಕಾಫಿಗೂ ಸಹ ಇದೊಂದು ರಾಮಬಾಣನೇ. ಇದು ಟೇಸ್ಟಲ್ಲಿ ತುಂಬಾ ಕಹಿಯಾಗಿರುತ್ತೆ. ಇದರಿಂದ ಕಷಾಯ ಮಾಡಿಕೊಂಡು ಸಹ ಕೆಲವೊಬ್ಬರು ಕುಡಿತಾರೆ. ಬಟ್ ಅದು ತುಂಬಾ ಕಹಿಯಾಗಿರುತ್ತೆ, ನಮಗೆ ಅದನ್ನ ಕುಡಿಯೋದಕ್ಕೆ ಆಗಲ್ಲ, ಆ ರೇಂಜಿಗೆ ಇದು ಕಹಿಯಾಗಿರುತ್ತೆ. ಆದ್ದರಿಂದಾಗಿ ನಾನು ಹೇಳೋ ಥರ ನೀವೇನಾದರೂ ಮಾಡಿದ್ರಿ ಅಂತ ಹೇಳಿದರೆ ನಿಮ್ಮ ಸಮಸ್ಯೆನೂ ಸಹ ಗುಣ ಆಗುತ್ತೆ, ಅದ್ರ ಜೊತೆಗೆ ಕಹಿನೂ ಸಹ ನಿಮಗೆ ಅನಿಸೋದಿಲ್ಲ. ನನಗೆ ಬ್ಯಾಂಗ್ಳೂರಲ್ಲಿ ಕಹಿ ಜೀರಿಗೆ ಮನೆಯಲ್ಲಿ ಇಲ್ಲದೇ ಇರೋ ಕಾರಣದಿಂದಾಗಿ ನಾನು ಜಸ್ಟ್ ಇಮೇಜಸ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಕೆಮ್ಮಿಗೆ ಏನು ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ನಿಮಗೆ ಒಂದು 10ರಿಂದ 15 ದಿನದ ನಂತರನೂ ಕೆಮ್ಮಿದೆ ಅಂತ ಹೇಳಿದರೆ ನೀವು ಇದನ್ನು ಮಾಡ್ಕೊಳ್ಬೇಕು. ಯಾವುದೇ ಮೆಡಿಸಿನ್ ಮಾಡಿದ್ರೂ ಗುಣ ಆಗ್ತಾ ಇಲ್ಲ ಅನ್ನೋ ಟೈಮ್ನಲ್ಲಿ ನೀವು ಇದನ್ನು ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಗುಣ ಆಗುತ್ತೆ. 1 ಚಮಚ ಕಹಿ ಜೀರಿಗೆಯನ್ನು ತಗೊಳ್ಳಿ. ಚಿಕ್ಕ ಚಮಚದಲ್ಲಿ 1 ಚಮಚ ತಗೊಳ್ಬೇಕು, ದೊಡ್ಡ ಚಮಚದಲ್ಲ. ಆ 1 ಚಮಚ ಕಹಿ ಜೀರಿಗೆಯನ್ನು ನೀವು ಬಾಯಿಗೆ ಹಾಕ್ಕೊಳ್ಬೇಕು. ಬಾಯಿಗೆ ಹಾಕ್ಕೊಂಡು 1 ಲೋಟ ಉಗುರು ಬೆಚ್ಚಗಿರುವಂಥ ನೀರನ್ನು ಕುಡಿದು ಬಿಡಬೇಕು. ಇದನ್ನ ಯಾವುದೇ ಕಾರಣಕ್ಕೂ ಅಗಿಲಿಕ್ಕೆ ಹೋಗಬಾರ್ದು. ಹಾಗೇನಾದರೂ ಮಾಡಿದ್ರೆ ಆ ಕಹಿಗೆ ನೀವು ಪೂರ್ತಿ ತುಪ್ಪಿಬಿಡ್ತೀರಾ, ಏನೂ ನುಂಗೋದೇ ಇಲ್ಲ. ಅದಕ್ಕೋಸ್ಕರ ಅದನ್ನ ಯಾವುದೇ ಕಾರಣಕ್ಕೂ ಅಗಿಬೇಡಿ. 1 ಲೋಟ ನೀರಿನ ಜೊತೆ ಅದನ್ನು ಟ್ಯಾಬ್ಲೆಟ್ ಯಾವ ಥರ ನುಂಗ್ತೀರಾ ಅದೇ ಥರದಲ್ಲಿ ನುಂಗಿಬಿಡಿ. ಇದನ್ನು ನೀವು ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಬೇಕು. ಅದಾದ ನಂತರ ರಾತ್ರಿ ಮಲಗುವಾಗ 1 ಚಮಚದಷ್ಟು ಇದನ್ನ ತಿನ್ನಬೇಕಾಗತ್ತೆ. ಆವಾಗ ನಿಮ್ಮ ಒಣ ಕೆಮ್ಮು ಖಂಡಿತವಾಗ್ಲೂ ಶಾಶ್ವತವಾಗಿ ಕಡಿಮೆ ಆಗೇ ಆಗುತ್ತೆ. ನಂಜಿನಿಂದ ಸ್ಟಾರ್ಟ್ ಆಗಿರುವಂಥ ಯಾವುದೇ ಸಮಸ್ಯೆ ಆದರೂ ನಿಮಗೆ ಇದರಲ್ಲಿ ಗುಣ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕಹಿ ಜೀರಿಗೆಯಿಂದ ಹೇಗೆ ನಿಮ್ಮ ಒಣ ಕೆಮ್ಮನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ತೋರಿಸಿದ್ದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಫ್ರೆಂಡ್ಸ್.